ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕನ್ನಡದ ಕುಲಕೋಟಿ ಕನ್ನಡ ಕಲಾಭಿಮಾನಿ ದೇವರುಗಳಿಗೆ ಕಾಮಿಡಿ ಅಖಾಡ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ವೀಕ್ಷಕ ಬಂಧುಗಳೇ, ಕಾಮಿಡಿ ಅಖಾಡದಲ್ಲಿ ನಾನ್ ಸ್ಟಾಪ್ ಕಾಮಿಡಿಯನ್ನ ಮಾಡ್ತಾ ಇರೋ ನಮ್ಮ ಕಾಮಿಡಿ ಕಂಟೆಸ್ಟೆಂಟ್ ಗಳನ್ನ ನೋಡ್ತಾ ಇದ್ರೆ ನಿಜಕ್ಕೂ ಒಂದು ಅದ್ಭುತ ಅಂತ ಅನ್ಸುತ್ತೆ. ಅದೇ ರೀತಿ ಇವತ್ತಿನ ಕಾಮಿಡಿ ಅಖಾಡದಲ್ಲಿ ನಮ್ಮ ನಿಮ್ಮನ್ನೆಲ್ಲ ನಚ್ಚೋದಕ್ಕೆ ಬರ್ತಾ ಇರೋರು ಬೇರೆ ಯಾರು ಅಲ್ಲ, ಧಾರವಾಡದ ಹುಲಿ, ಗಂಡು ಮೆಟ್ಟಿದ ನಾಡಿನ ಹೆಬ್ಬುಲಿ, ನಮ್ಮ ನಿಮ್ಮೆಲ್ಲರ ಅಚ್ಚು ಮೆಚ್ಚಿನ ಕಾಮಿಡಿ ಕಿಂಗ್ ಅವರೇ ಬಸವರಾಜ್ ಗುಡ್ಡಪ್ಪನವರು. ಅವರನ್ನ ಕರೆಸ್ತಾ ಹೊಸ ಹೊಸ ವಿಷಯಗಳ ಬಗ್ಗೆ ಕಾಮಿಡಿ ಮಾಡೋದನ್ನ ಕೇಳ್ಕೊಳ್ತಾ ಹೊಟ್ಟೆ ಉನ್ನಾಗುವಷ್ಟು ನಗೋಣ. ಅದಕ್ಕೆ ಯಾಕೆ ತಡ ಮಾಡಬೇಕು, ಹಾಗಾದ್ರೆ ಕರೆಸ್ಬಿಡೋಣ. ಬಸವರಾಜ್ ಗುಡ್ಡಪ್ಪನವರ್, ಪ್ಲೀಸ್ ವೆಲ್ಕಮ್ ಆನ್ ದಿ ಸ್ಟೇಜ್. ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ನಮಸ್ಕಾರ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಬಸವರಾಜ್. ನಿಮ್ಗೊಂದು ವಿಷಯ ಹೇಳ್ತೇನೆ ರೀ, ಕೈ ಜೋಡಿಸಿ ನಮಸ್ಕಾರ ಮಾಡ್ಬೇಕಂತ, ಕೈ ಜೋಡಿಸಿ ಚಪ್ಪಾಳೆ ಹೊಡಿಬೇಕಂತ. ಚಪ್ಪಾಳೆ ಹೊಡೆಯೋದ್ರಿಂದ ತುಂಬಾ ಲಾಭಗಳಿದಾವ. ಏನ ಲಾಭಪ್ಪ ಅಂದ್ರೆ, ನಾನು ಜೋರಾಗಿ ಚಪ್ಪಾಳೆ ಹೊಡೆಯೋದ್ರಿಂದ ನನ್ನ ಹತ್ರ ಯಾವ ಸೊಳ್ಳೆಗಳು ಬರಂಗಿಲ್ಲ. ಹಿಂಗಾಗಿ ನನಗೆ ಡೆಂಗ್ಯೂ, ಮಲೇರಿಯಾ, ಚಿಕನ್ ಗುಣೆ, ಮಟನ್ ಗುಣೆ ಇದ್ಯಾವುದು ಬರಂಗಿಲ್ಲ. ಇನ್ನೊಂದ್ ಏನಂದ್ರೆ, ಕಂಟು ಪೂರ್ತಿ ತಿಂದು ಬಂದ ನಮ್ಮ ಬಾಜು ಅಂತ ನಿದ್ದೆ ಹೊಡಿ ಮಕ್ಕಳು ಇರ್ತಾರೆ. ನೀವು ಜೋರಾಗಿ ಚಪ್ಪಾಳೆ ಹೊಡ್ರಿ, ಸಿಡ್ಲ ಬಿತ್ತೇನ ಅಂತ ಜ್ವರ ಹೊರ್ಸ್ಕೊಂತ ಎದ್ಕೊಂಡಿರ್ತಾರೆ. ತುಂಬಾ ತುಂಬಾ ವಿಷಯಗಳನ್ನ ನಾವು ಚಪ್ಪಾಳೆಗಳಿಂದ ತಿಳ್ಕೊಬಹುದು. ಚಪ್ಪಾಳೆ ಒಂದ್ ವಿಷಯ ಬಿಡೋಣ. ನಮ್ಮ ಆಂಕರ್ ಅವ್ರು ಲೀಡ್ ಕೊಟ್ಟು ಹೋದ್ರು, ಅವ್ರು ನಿಮ್ಮನ್ನ ನಗಸೋಕೆ ತೊಡೆ ತಟ್ಟಿ ಬರ್ತಿದಾರೆ ಅಂತ. ನಿಮ್ ಕೈ ಮುಗಿದ್ ಹೇಳ್ತೀನಿ, ನಾ ತೊಡೆ ತಟ್ಟಂಗಿಲ್ಲ. ಯಾಕಂತಂದ್ರೆ ಹಿಂಗ ಒಂದು ಪ್ರೋಗ್ರಾಮ್ ನಾಗ ನಾನ್ ನಗಸೆ ನಗಸ್ತೀನಿ ಅಂತ ಹೋದೆ. ಒಂದ್ ಜೋಕ್ ಹೇಳಿದ್ನಿ, ಎರಡ್ ಜೋಕ್ ಹೇಳಿದ್ನಿ, ಮೂರ್ ಜೋಕ್ ಹೇಳಿದ್ನಿ. ಮುದ್ಯಾಗ ಹೋಗ್ಬೇಕು, ಮುದಕ್ ನಗವಾಳ ಹುಡುಕಿದಾರೆಲ್ಲ ಬಿದ್ದು ಬಿದ್ದು ನಗಾಕತ್ತಾರ. ಈ ಮುದಕ್ ಯಾಕೆ ನಗವಾಳು ಅಂತ ನನ್ನ ಯೋಚನೆ ಇರ್ಲಿ ಅಂತ ಹೇಳಿ ಇನ್ನೂ ಒಂದು ಜೋಕ್ ಹೇಳಿನಿ. ಎಲ್ರು ಅಂತ ಬಿದ್ದ ಬಿದ್ದ ನಗ್ತಾರ. ಈ ಮುದಕ್ ಮಾತ್ರ ಹಿಂಗ ಕುಂತಾಳ. ನನಗ್ ತಲೆ ಕೆಟ್ಟೋತ. ಬೇ ಮುದಕಿ, ಯಾಕ ಬೇ ನಾ ಅವಾಗಿಂದ ಇಷ್ಟೊಂದು ಜೋಕ್ ಹೇಳಾಕತ್ತೀನಿ, ನೀನ್ ಯಾಕೆ ನಗವಾಲಿ ಅಂದೆ ಅವಾಗಕ್ಕೆ. ಅಯ್ಯ ಭಾಡ್ಯ, ನಮ್ಮ ಭಾವ ನನ್ನ ಮುದುಕದಾನಲ್ಲ, ಅವ ನಾನು ಜಗಳಾಡೇವೆ, ಈಗ ನೀ ನಗಸ, ನಾನು ಅವ ಮುಂಜಾನೆ ಇಬ್ರು ಕುಂತು ನಗುತ್ತೇವಿ ಅಂದ್ರು. ಅವ್ರಿಬ್ರು ಜಗಳಾಡಿದಕ್ ನಾ ನಗಿಸಿದಕ್ ಈಗ ನಗಂಗಿಲ್ಲ. ಈ ಮುದುಕ್ಯಾರ್ಗದ್ದು ಒಂದಲ್ರಿ ಎರಡಲ್ರಿ. ಇವು ಒಂದ್ಸಲ ಹೆಂಗಾಗಿತ್ತು, ನಾವು ಕಾಮಿಡಿ ಮಾಡೋರು ನಮ್ಗೆ ಅಷ್ಟೊಂದು ಹಾಡ್ ಹಾಡಕ್ ಬರಲ್ಲ ಅಂತ ಹೇಳಿದ್ದೆ. ಇಲ್ಲ ಸರ, ಸದ್ಯಕ್ಕೆ ಯಾರು ಸಿಕ್ಕಿಲ್ಲ, ನೀವ ಸಿಂಗರ್ ಅಂತ ಹೇಳೇವಿ, ಬರ್ರಿ ಒಂದ್ ಹಾಡ್ ಹಾಡ್ರಿ ಅಂದ್ರು. ನಮಗೂ ಒಂಚೂರು ಹುಚ್ಚಿತ್ತಲ್ಲ, ಹೋದ್ನಿ ಸ್ಟೇಜ್ ಮೇಲೆ ತರಾನ ಅಂತೆಲ್ಲ ಮಾಡ್ಕೊಂಡ ಶುರು ಮಾಡಿದ್ನಿ. ನೀ ಮೀಟಿದ ವಾವಾ ವಾವಾ ಅಂದ್ರ ತ್ಯಾಂಕ್ ಯು ಥ್ಯಾಂಕ್ ಯು ಅಂದ್ರೆ ಮತ್ ಶುರು ಮಾಡಿದ್ ಮತ್ ರೂಪ ಬಂತ ಅಂದನ. ನೀ ಮೀಟಿದ ಅಂದೆ, ಒಬ್ಬ ಕ್ಯಾ ಬಾತೆ ಕ್ಯಾ ಬಾತೆ ಅಂದ. ನಾವು ಅಂದಿದ್ದ ಅಷ್ಟ ತಡ ಇಬ್ಬ ಕೇಸರಿ ಬಾತ್ ಹೈ ಅಂತ. ಮಗ ನಾವ್ ಕ್ಯಾ ಬಾತ್ ಹೈ ಅಂದಿದ್ದು ತಿನ್ನಾಕಲ್ಲಪ್ಪ, ನಾನು ಚೆನ್ನಾಗಿ ಹಾಡ್ತೀನಿ ಅಂದಿದ್ದಕ್ಕ ಅಂದೆ. ಮತ್ತು ಧ್ವನಿ ರೆಡಿ ಮಾಡ್ಕೊಂಡ, ನೀ ಮೀಟಿದ ಹೊಳ್ಳಿ ನಾ ಮೀಟಿದ, ನೀ ಮೀಟಿ ನಾ ಮೀಟಿದ, ನೀ ಮೀಟಿದ ಹೊಳ್ಳಿ ನಾ ಮೀಟಿದ, ನಾ ಮೀಟಿ ನೀ ಮೀಟಿದ, ನಾ ಮೀಟಿ ಹೊಳ್ಳಿ ನೀ ಮೀಟಿ, ನೀ ಮೀಟಿ ನಾ ಮೀಟಿದ, ನೀ ಮೀಟಿದ ಮ್ಯಾಲ ನಾ ಮೀಟಿದ, ನೀ ಮೀಟಿದ ಹೊಳ್ಳಿ ನಾ ಮೀಟಿದ. ನಮ್ದು ಮೀಟು ಹಾಳ ಹಂಗ ನಡೀತಿತ್ತು. ಆ ಕಡೆ ಒಬ್ಬ ಓಡಾಡಕತ್ತಿದ್ದ ಹಿಂದ, ಹಿಂಗ್ ಓಡಾಡಕತ್ತಾನೋ ಅಂತ. ನಾನ ನಾನು ಹಂಗ ನೀ ಮೀಟಿದ ಅಂತಿದ್ದೆ, ಮತ್ತು ಓಡಾಡತ್ತಿದ್ದ. ನಾನು ನಿಲ್ಸಿದೆ, ತಮ್ಮ ಯಾರು ಹುಡ್ಕಾಕತ್ತಿ, ಅದು ಏನಾಗ್ಬೇಕು ಅಂತೀವ್ರು ನನಗೆ ಹೇಳು ಅಂದೆ. ಏ ಇಲ್ರಿ ಅನಾರ, ನಿಮ್ದು ಏನಲ್ಲ, ನೀವು ಕಾರ್ಯಕ್ರಮ ಮುಂದುವರೆಸ್ರಿ, ನಮ್ಮೊಬ್ಬರನ್ನ ಹುಡ್ಕಾಕತ್ತೀವಿ, ಅದೇ ಯಾರಂತ ಹೇಳಿ ನಾ ಮೈಕ್ನ ಅನೌನ್ಸ್ ಮಾಡ್ತೀನಿ ಅಂದೆ. ಏ ಬೇಡ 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 ಬೇಡ, ನೀವು ಹಾಡ್ರಿ, ನೀವು ಕತ್ತಿ ಮುಂದೈತದಂದ. ನಾ ಮತ್ ಸಲ ಮಾಡಿದೆ, ನೀ ಮೀಟಿದ ಹೊಳ್ಳಿ ನಾ ಮೀಟಿದ, ನೀ ಮೀಟಿ ನಾ ಮೀಟಿದ, ನೀ ಮೀಟಿ ಹೊಳ್ಳಿ ನಾ ಮೀಟಿ ಅಂತಿದ್ದೀನಿ. ಅವ್ ಇನ್ನು ಓಡಾಡಕತ್ತಿದ್ದ. ನನಗೂ ತೆಲಿ ಕೆಟ್ಟ, ತಮ್ಮ ನೀ ಯಾರು ಹುಡ್ಕಾಕತ್ತಿ ಅಂತ ಹೇಳು ಮಟ, ನಾ ಹಾರ್ ಮುಂದ್ ವರ್ಸುದ ಇಲ್ಲಿ ಹೋಗಾನೆ. ನಾ ಯಾರು ಹುಡ್ಕಾಕತ್ತಿಲ್ರಿ, ನಿಮ್ನು ಬಯಂಗಿಲ್ರಿ, ನಿಮ್ಮನ ಯಾ ಮಂಗ್ಯಾನ ಮಗ ಇಲ್ಲಿ ಕಾರ್ಯಕ್ರಮ ಮಾಡಕ್ ಕರ್ಕೊಂಡ್ ಬಂದಲ್ಲ, ಅವ್ನು ಹುಡ್ಕಾಕತ್ತಾನೆ, ಹೊಡಿದೈತ್ರಿ ಅವಂದ ಅಂದ್ರಿ ಏನೋ ಅಂದೆ. ಇಲ್ಲ ಇಲ್ಲ, ನೀವು ಶುರು ಮಾಡ್ರಿ, ಕರ್ಸಿದ ತಪ್ಪಿಗೆ ನಾವು ಕೇಳಬೇಕ, ಶುರು ಮಾಡ್ರಿ ಅಂದ. ಏನ್ ಹಿಂಗಂತೀವೋ ಹುಚ್ಚಿ ಅಂದ ನಾನ. ಈ ಹಾಡ ಬೇಡ, ಹೊಸಾದ ಅಂತ ಹೇಳಿ ತಗೊಂಡೆ. ಇನ್ನೇನ್ ತಗೊಂಡೆ, ದೇವಾ
ಅಂತಿದ್ದೆ ರಪ್ಪತ್ತಿ ಕಡೆ ಒಂದ್ ಚಪ್ಪಲಿ ಬಂದ್ ಬಿತ್ತ. ಅದು ಲೇಡಿ ಸ್ಲೀಪರ್ ಹಿಂಗ ನೋಡ್ದೆ ಚೆನ್ನಾಗಿತ್ತು. ನಾವ್ ಸುಮ್ನೆ ಇರ್ಬೇಕಲ್ಲ ಮತ್ತ ಹೇ ಅಂತಿದ್ವಿ ಈ ಕಡೆಯಿಂದ. ಏ ಚಪ್ಪಲಿ ಒಗ್ಯಾಕತ್ತಾರ ಈ ಕಡೆ ಬಾರು ಅಂದ್ರ ನಾನೇನ್ ದಡ್ಡನ ಒಂದ ಚಪ್ಪಲಿ ಒಗ್ತಾರ ಇನ್ನೊಂದ್ರಾಗ ಹಾಡ್ರಿ ಇನ್ನೂ ಒಂದ್ ಚಪ್ಪಲಿ ಒಗಿತಾರ ಎರಡು ತಗೊಂಡೋಕನಿ ನನ್ ಹೆಂಡತಿಗೆ ಜೋಡಿ ಹಾಕತ್ತೇನೆ. ಕರೆಕ್ಟ್ ಅಲ್ರಿ ಯಾಕ ಲಾಸ್ ಮಾಡ್ಕೋಬೇಕು ಬಂದಿದ್ದೆಲ್ಲ ಬರ್ಲಿ ಬಾಳಿಗೆ ನಮ್ಮ ಬಾಳ ಒಳ್ಳೇದಾಗ್ಲಿ ಅನ್ನುವಂಥದ್ ನಮ್ದು. ಹಿಂಗ ಹೋಗ್ತಾ ಇದ್ವಿ ಕಾರ್ಯಕ್ರಮಕ್ಕೆ ಇನ್ನೇನು ಮುಗಿಸ್ಬೇಕು ಅನ್ನೋ ಟೈಮ್ನಾಗ ನಾನು ಹಾಡ್ತಿದ್ದೆ ಪಂಡಿತ್ ಭೀಮಸೇನ್ ಜೋಶಿ ತರ ದೊಡ್ಡ ರಾಗ ಮಾಡಕತ್ತಿದ್ವಿ. ಎಲ್ಲರೂ ಸುಮ್ಮನೆ ಕುಂತಿದ್ರು ಒಬ್ಬ ಮುದಿಗೆ ಮಾತ್ರ ಹಾರ್ಯಾಡ್ ಹಾಳಾಕತ್ತಿದ್ಲು ಮುದಿಗೆ ಹಾರ್ಯಾಡ್ ಅವಳದ್ ನೋಡಿ ನನಗೆ ದುಃಖ ಚಲೋ ಆತ. ಓ ಮೈ ಗಾಡ್ ನನ್ನ ಹಾಡ ಮುದುಕಿ ಹೃದಯಕ್ಕೆ ಮುಟ್ಟೈತಿ ಅದಕ್ಕೆ ಇಷ್ಟ ಹಾಳಾಕತ್ತಾಳ ಅಂದ ನಾನ. ಯಮ್ಮ ಯಾಕೆ ಹಾಳಾಕತ್ತಿ ಬೇನೆ ಹೇಳುದಿಲ್ಲ ಯಪ್ಪ ನೀ ಹಾಡ ಇಲ್ಲಿ ಹೇಳ್ಬೇ ಅಮ್ಮ ಜನಕ್ಕೆ ಗೊತ್ತಾಗ್ಲಿ ಹೇಳು ಅಂದೆ. ತಮ್ಮ ಮಣ್ಣಿನ ಮನೆಯಾಗ ಒಂದು ಎಮ್ಮಿ ಕರ ನಿನ್ನಂಗ ಒದ್ರಿ ಒದ್ರಿ ಸತ್ತೋದ ತಮ್ಮ ನೀ ಒದ್ರದ್ ನೋಡ್ರಿ ಆ ಎಮ್ಮಿ ಕರನ ನೆನಪಾತು ಅಂದ್ಲು ಎಮ್ಮಿ ಕರನ ನೆನಪಾತು ಅಂದ್ಲು. ಭೀಮಾ ಎದ್ದು ನಿಂದ್ರಲಿ ಅಂದೆ. ಭೀಮಾ ಪಟ್ಟನ ಎದ್ ನಿಂತ ಹಿಂಗ ಭೀಮಾ ಈ ಕೈಯಾಗ ಐದ್ ಮಾವಿನ ಹಣ್ಣದಾವ ಈ ಕೈಯಾಗ ಐದ್ ಮಾವಿನ ಹಣ್ಣದಾವ ಅಂದೆ. ಬಾಂಧಾನ ಗರ್ಬಡಿಸಿದ ಎಲ್ಲಿ ಮಾಸ್ತರ ಅಂದ ಇದಾವ ಅನ್ಕೋಲೆ ನಿಮ್ಮ ಅಪ್ಪನ ಮನೆ ಗಂಟೆ ನೋಕತಿ ಏನೇ ಹಂಗ ಆತ್ ತಗೋರಿ ಅಂದ. ಈ ಕೈಯಾಗ ಐದ್ ಮಾವಿನ ಅನ್ನ ಈ ಕೈಯಾಗ ಐದ್ ಮಾವಿನ ಅನ್ನ ಎರಡು ಕುಡ್ಸಿರಿ ಎಷ್ಟಾತೋ ಮಗನ ಅಂದೆ. ಎಲ್ಲಾರು ಹತ್ತು ಅಂತ ಎಲ್ರಿಗೂ ಗೊತ್ತಿತ್ತ ಇವ ಇಪ್ಪತ್ತೈದು ಅಂದ. ಇಪ್ಪತ್ತೈದು ಹಂಗೋ ಮಗನ ಐದು ಐದು ಹತ್ತು ಅಂದೆ. ಸರ ಇಪ್ಪತ್ತೈದು ಅಂತ ತಿಳ್ಕೊರಿ ನಿಮ್ಮ ಅಪ್ಪನ ಮನೆ ಗಂಟೆ ಏನ್ ಹೋಗೋದೈತಿ ಅಂದ. ನೀವು ಹಿಂಗ ಕಿಡಿಗೇರಿತನ ಮಾಡ್ತಿದ್ದ ಈ ಕಡೆಯಿಂದ ನಾ ಎದ್ದವನ. ಸರ ಇಷ್ಟೋ ತನಕ ನೀವ್ ಪ್ರಶ್ನೆ ಕೇಳಿರಲ್ಲ ನಾನು ಪ್ರಶ್ನೆ ಕೇಳ್ತೀನಿ ಉತ್ತರ ಹೇಳ್ರಲ್ಲ ಅಂದ. ಹ್ಮ್ ಕೇಳಲೇ ಮಗನ ಏನೋ ಸೈನ್ಸ್ ಅದು ಕೇಳ್ಬೋದು ಅಂತ ಹೇಳ್ಕಾರ ನಾನು ಕೇಳೋ ಮಗನ ಅಂತ ಹಿಂಗ ನಿಂತೆ. ಸರ ಈ ಐಟಮ್ ಬಾಂಬ್ ಬರ್ತೈತಲ್ರಿ ಐಟಮ್ ಬಾಂಬ್ ಮ್ಯಾಲ್ ತೂರಿರಿ ಏನಕತ್ತಿ ಅಂದ. ನಂಗೆ ನಗಿ ಬಂತಲೇ ಹುಚ್ಚ ಎಂತ ಕ್ವಶನ್ಲೇ ಐಟಮ್ ಬಾಂಬ್ ಮ್ಯಾಲ್ ತೂರಿರಿ ಏನಕತ್ತಿ ಟಬ್ ಬಂತತಿ ಅಂದೆ. ಹ್ಮ್ ಟಬ್ ಬಂತತಿ ಬೆಂಕಿ ನಿಮ್ಮ ಅಪ್ಪಚ್ಚಿರ್ತಾನ ಅಂದ. ನೋಡ್ರಿ ಎಂತಲ್ಲಿ ಸಣ್ಣ ಸಣ್ಣ ವಿಷಯಗಳಲ್ಲಿ ಕಾಮಿಡಿಯನ್ನ ಹುಡುಕ್ತಾರೆ. ಮುಖ್ಯವಾಗಿ ಮಗು ಆದ ತಕ್ಷಣ ನಮ್ಗೆ ಸಿಗುವಂತದ್ದು ಮದುವೆ. ಗಂಡ ಹೆಂಡತಿಗೆ ಹೋಗುದು ಬೇಡ ಮೊದಲು ಮದುವೆ ಅಂದ್ರೆ ಏನಂತ ತಿಳಿಯೋಣ. ಈ ಮದುವೆ ಅನ್ನೋ ಮೂರು ಅಕ್ಷರಕ್ಕೂ ಒಂದು ಅರ್ಥ ಐತೆ. ಮದುವೆ ಮರೆಯಲಾರದ ದುರ್ಘಟನೆ ನಡೆದ ಸ್ಥಳ. ಅಥವಾ ಮರೆಯಲಾಗದ ದುರ್ಘಟನೆ ನಡೆದ ವೇದಿಕೆಗೆ ನಾವು ಮದುವೆ ಅಂತೇವೆ. ಮದಿಂದ ಮರೆಯಲಾಗದ ದಿಂದ ದುರ್ಘಟನೆ ವೇದಿಂದ ವೇದಿಕೆ ಇದ್ರಾಗ ಸಿಕ್ಕಾಕಿ ವೈಫ್. ವೈಫ್ ಅಂದ್ರೆ ಏನ್ರಿ ಇಂಗ್ಲಿಷ್ ನಾಗ ದೊಡ್ಡ ಮೀನಿಂಗ್ ಐತೆ ಅದಕ್ಕ. ವಿತೌಟ್ ಇನ್ಫಾರ್ಮೇಶನ್ ಫೈಟ್ ಎವ್ರಿ ಟೈಮ್ ಅಂದ್ರೆ ಇನ್ಫಾರ್ಮೇಶನ್ ಕೊಡ್ದಂಗ ಕಿತ್ತಾಡ್ತಾಳೆ ಯಾರು ಆಕೆ ಹೆಂಡತಿ ಅಂತ. ನೋಡ್ರಿ ಎಂತೆಂತ ಅರ್ಥಗಳದಾವ. ಹಿಂಗ ನಾನು ಒಂದ್ಸರಿ ನಮ್ಮನ್ಯಾಗ ಸ್ನಾನ ಮಾಡಕತ್ತಿದ್ದೆ ನಮ್ಮ ಅಪ್ಪ ನಮ್ಮವನಂತ ಕಾಮಿಡಿ ಭಾರಿ ಮಜಾ ಸಿಗ್ತಾವ್ರಿ. ನಾನೀಗ ಬೆಳಿಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡಕತ್ತಿದ್ವಿ ನಮ್ಮವ್ರು ರಂಗೋಲಿ ಬಿಡಕತ್ತಿದ್ಲ ಸುಮ್ಮನೆ ಬಿಡ್ಬೇಕಾಗಲ್ಲ ನಮ್ಮ ಅಪ್ಪಗೆ ಈರ್ ತಡಿ ಮಾರ್ತೀನಿ ನಿನಗೆ ಅಂದಾಕೇನ ಬಾಗಲಾಗ ನಾಯಿ ಬಂದ ನಿಂತತಿ ಒಳಗ್ ಬಂದಾಕೇನ ರೀ ಯಾರೋ ನಿಮ್ ಸಂಬಂಧಿಕರು ಬಂದಾರ ನೋಡ್ರಿ ಅಂದ್ಬಿಟ್ಲ. ನಮ್ಮ ಅಪ್ಪ ಶೇವಿಂಗ್ ಮಾಡ್ಕೊಕತ್ತಾವ್ ಸಂಬಂಧಿಕರ ಹಂಗ ಹೊರಸ್ಕೊಂಡ್ ಬಂದ್ ನೋಡ್ತಾನ ನಾಯಿ. ನಮ್ಮ ಅಪ್ಪ ಸುಮ್ನೆ ಇರ್ತಾನ ಹಿಂಗ ನೋಡ್ದಾನ ಐ ಮಾವರ ಈಗ ಬಂದ್ರಿ ನಿಮ್ ಮಗಳ ಕರ್ಕೊಂಡು ಹೋಗ್ರಿ ಹೋಗ್ರಿ ಅಂದ್ಬಿಟ್ಟ. ನಮ್ಮ ಅಪ್ಪಗ ಸಂಬಂಧಿಕರನ್ ಮಾಡಿದ್ಲು ಆಕಿಗೆ ಅಪ್ಪನ ಮಾಡ್ಕೊಂಡ್ಲ ನಮ್ಮ ಅವ್ವ ಬರೀ ಹಿಂಗ ಕಿತ್ತಾಡೋದು. ಒಂದ್ಸಲ ಏನಾಗಿತ್ತು ನಮ್ಮ ಅವ್ ಡ್ಯೂಟಿ ಮುಗಿಸ್ಕೊಂಡ್ ಕಾರ್ ಲೇಟ್ ಆಗಿ ಬಂದಿದ್ಲು ನಮ್ಮ ಅಪ್ಪ ಮೊದ್ಲ ಮಲಗಿದ್ದ ಮೊದಲು 12 ಗಂಟೆ ಆಗಿತ್ತು ನಾನು ಬಾಜು ಮಲಗಿದ್ದೆ 12 ಗಂಟೆ ರಪ್ ರಪ್ ರಪ್ಪ ಥೊಡಿ ಸೌಂಡ್ ಎದ್ದು ಹೋಗಿ ನೋಡ್ತೀನಿ ಏನಾಗೈತೋ ಅಯ್ಯಪ್ಪ ಅಂತೀನಿ ಸುಮ್ಮನೆ ಇರ್ಲೇ ಇಕ್ಕಿದ್ದು ಭಾಳ ಆಗೈತೆ ರಪ್ ರಪ್ ಅಂತ ಹೊಡಿ ಆತನ ಯಾಕೋಯ್ಯಪ್ಪ ಏನಾಗೈತೆ ಲೇ ಯಾವ್ಲೇ ಯಾವ್ಲೇ ಅವ್ ನಡು ರಾತ್ರಿ 12 ವರೆಗೆ ನಿನಗೆ ಬ್ಯೂಟಿಫುಲ್ ಅಂತ ಮೆಸೇಜ್ ಕಳಿಸ್ದ ಯಾವ್ಲೇ ಅವ ಅಂದ. ಅವಾಗ ನಮ್ಮ ಅವ್ ಬ್ಯೂಟಿಫುಲ್ ಅಂತ ನನಗೆ ಮೆಸೇಜ್ ಕಳ್ಸ್ಯಾರ ಅದ್ಯಾವ ಬಕಬಾಡೆ ಇರಬಾರ್ದು ಅಂತ ಯಾಕೆ ಹಿಂಗೆ ಫೋನ್ ತೆಗೆದು ನೋಡಿ ಫೋನ್ ತೆಗೆದು ನೋಡ್ದಕ್ಕೆ ಫೋನ್ ಇಟ್ಲು ಬಂದ್ಲು ನಮ್ಮ ಅಪ್ಪಗೆ ರಪ್ಪ ಅಂತ ಕೊಟ್ಲು. ಬೇ ನೀನ್ ಯಾಕೆ ಬೇರ ಅಪ್ಪ ಹೊಡೆದೇನೆ ಬಾಡ್ಯ ಓದಾಕ್ ಬರ್ದಿಲ್ಲ ಅದ ಬ್ಯೂಟಿಫುಲ್ ಅಲ್ಲ ಅದ ಬ್ಯಾಟ್ರಿ ಫುಲ್. ಮೆಸೇಜ್ ಅಲ್ಲ ಬ್ಯಾಟ್ರಿ ಫುಲ್ ಅಂತ ತೋರ್ಸೈತಿ ಓದಾಕ್ ಬರಲ್ಲ ನಿಮ್ಗ. ಹಿಂಗ ಒಂದ್ಸರಿ ನಾನ್ ಪಾಠ ಮಾಡತ್ತಿದ್ದೆ ನಮ್ ಹುಡುಗಪ್ಪ ಲೇಟ್ ಆಗಿ ಓಡ್ ಬಂದ ನಾನು ಡೇ ಯಾಕ್ಲೆ ಕ್ಲಾಸಿಗೆ ಲೇಟ್ ಆಗಿ ಬರ್ತೀಯ ಅಂದೆ.
ನಾ ಮನಿ ಪ್ರಾಬ್ಲಮ್ ರೀ ಸರ್ ನಿಮ್ಗೆಲ್ಲ ಗೊತ್ತಾಗಲ್ಲ ಅಂದ. ಮನಿ ಪ್ರಾಬ್ಲಮ್ ಏನಂತ ಹೇಳಿ ನಾನು ಸಾಲ್ವ್ ಮಾಡ್ತೀನಿ ಅಂದೆ. ಸರ್ ನನಗೆ ಅದನ್ನ ಬಾಯ್ಬಿಟ್ಟು ಹೇಳಕ್ ಆಗಲ್ಲ, ಒಂದ್ ಹಾಡ್ ಹಾಡ್ತೀನಿ ಅಂದ. ಹೌದಾ ಮಗನ, ಹಾಡ್ಲೆ ಅಂದೆ. ಶುರು ಮಾಡಿದೆ. ನಮ್ಮ ಮಮ್ಮಿಗೂ ಇದ್ರ ಮನೆ ಆಂಟಿಗೂ ಜಗಳವೇ, ಪ್ರತಿದಿನ ನಡೆಯೋ ಜಗಳ ಬಿಡಿಸಲು ಸಾಧ್ಯವೇ ಅಂದ. ಎಲ್ಲ ಜಗಳ ಯಾಕೋ ಮಗನ, ಮುಂದ್ ಕೇಳ್ರಿ ಹಾಡಂದ. ಹಾಡು ಅಂದೆ. ನಮ್ಮ ಮಮ್ಮಿಗೂ ಎದ್ರ ಮನೆ ಆಂಟಿಗೂ ಜಗಳವೇ, ಪ್ರತಿದಿನ ನಡೆಯೋ ಜಗಳ ಬಿಡಿಸಲು ಸಾಧ್ಯವೇ. ನಮ್ಮ ಅಮ್ಮಿಗೂ ಆ ಆಂಟಿಗೂ ಒಂದೇ ಅನುಮಾನ, ನಮ್ಮಪ್ಪ ಯಾರಿಗೆ ಯಜಮಾನ ಅಂದ. ನಾನು ಮುಂದೆ ಹೇಳಿದೆ, ಶರಣು ಕೈ ಮುಗಿತೀನಿ, ಮುಂದೆ ಆಡಬೇಡ, ನನಗೆ ಗೊತ್ತಾತ ಬಾ, ನಿಂದ ಒಳಗೆ ಕೂತ್ಕೋ ಅಂದೆ. ಆತಂತ ಕೂತ್ಕೊಂಡ್ರ. ಇತ್ತೀಚೆಗೆ ನಮ್ಮ ಫ್ರೆಂಡ್ ಒಬ್ಬ ಇದಾನ್ರಿ, ಒಂದು ಒಳ್ಳೆ ಸಾಹಿತ್ಯ ಕೇಳಿ ನಾ ಒಂದು ಹಾಡು ಕಳಿಸಿದ್ದೆ ಅವಂಗ. ಏನಪ್ಪಾ ಅಂದ್ರೆ, ಒಳಿತು ಮಾಡು ಮನಸ್ಸ ನೀನಿರೋದು ಮೂರು ದಿವಸ, ಒಳಿತು ಮಾಡು ಮನಸ್ಸ ನೀನಿರೋದು ಮೂರು ದಿವಸ. ಎಂತ ಒಳ್ಳೆ ಸಾಹಿತ್ಯ, ಇರೋದು ಮೂರು ದಿನಪ್ಪ ಯಾಕೆ ಬಡದಾಡ್ತೀರಿ, ಎಲ್ಲರೂ ಒಂದಾಗಿ ಬಾಳ್ರಿ ಅನ್ನೋದು. ಅದನ್ನು ನನ್ನ ಫ್ರೆಂಡ್ ಒಬ್ಬವ ಇಲ್ಲಪ್ಪ ಗಂಡ ಮಕ್ಕಳ ಜೀವನ ಹೆಂಗೈತೆ ಅನ್ನೋದು, ಮದುವೆ ಆದ್ಮೇಲೆ ಹೆಂಗೈತೆ ಅನ್ನೋದಕ್ಕ ಒಂದು ಸಾಹಿತ್ಯ ಬರ್ದಿದ. ಅದ ಟ್ಯೂನ್ಯಾಗ, ಒಳಿತು ಮಾಡು ಮನುಷ್ಯ ನೀ ಇರೋದು ಮೂರು ದಿವಸ, ಇದ ಟ್ಯೂನ್ಯಾಗ ಬರ್ದಿದ್ದ ಹಾಡ ಕೇಳ್ರಿ. ಇದು ನಾನಲ್ಲಪ್ಪ ಬರ್ದಿದ್ದ, ಅವನು ಮದುವೆ ಆದವ ನಾನಲ್ಲ. ಶುರು ಮಾಡ್ದ ಹೇಳಕ. ಮದ್ವಿ ಯಾಕ್ಲೆ ಪುರುಷ ನೀ ಇರಲೆ ನೂರು ವರ್ಷ, ಮದ್ವಿ ಯಾಕ್ಲೆ ಪುರುಷ ನೀ ಇರಲೆ ನೂರು ವರ್ಷ, ಮದುವಿಯಾದ ಮ್ಯಾಲ ನಿನ್ನ ಗಂಡ ಎನ್ನುತ್ತಾರ, ಮದುವಿಯಾದ ಮ್ಯಾಲ ನಿನ್ನ ಗಂಡ ಎನ್ನುತ್ತಾರ. ಆರು ಗಂಟೆಗೆ ಎಬಸುತ್ತಾರೆ, ಹಾಲ ತರಿಸುತ್ತಾರೆ, ಆರು ಗಂಟೆಗೆ ಎಬಸುತ್ತಾರೆ, ಹಾಲ ತರಿಸುತ್ತಾರೆ, ಚಾ ಮಾಡಿಸ್ತಾರೆ, ಕಸ ಹೊಡಿಸ್ತಾರ. ಏ ಮದ್ವಿ ಯಾಕ್ಲೆ ಪುರುಷ ನೀ ಇರಲೆ ನೂರು ವರ್ಷ, ನೀ ಇರಲೆ ನೂರು ವರ್ಷ, ಮಂಗೆ ಯಾರು ಮಗನ ಇರಲೆ ನೂರು ವರ್ಷ. ಸೊ ಇಲ್ಲಿಗೆ ನನ್ನ ಈ ಕಾಮಿಡಿ ಪಂಚ್ ಕಾರ್ಯಕ್ರಮಕ್ಕೊಂದು ಚಿಕ್ಕ ವಿರಾಮನ ಕೊಡ್ತಾ ಇದ್ದೀನಿ. ಮುಂದಿನ ಎಪಿಸೋಡ್ಗೆ ಬರ್ತೀನಿ, ಇನ್ನು ಚೆನ್ನಾಗಿ ನಗಿಸ್ತಾ ಇದ್ದೀನಿ. ಸೊ ಅಲ್ಲಿವರೆಗೂ ನೀವೆಲ್ಲರೂ ನಗತಾ ಇರಿ ನನ್ನ ಈ ನಮಸ್ಕಾರಗಳೊಂದಿಗೆ. ಸುಂದರ, ಅತಿ ಸುಂದರ. ನೀವು ಮಣ್ಣ ಮೆತ್ತವ್ರ ಇದ್ದಂಗಿದ್ದೀರಿ, ಮಣ್ಣು ಮತ ಇದ್ದಂಗಿದ್ದೀರಿ. ನಾನು ಮಣ್ಣಿನ ಮೆತ್ತವರಾಗಿದ್ದೀರಿ ಅನ್ಕೊಬಿಟ್ಟೆ. ಆದ್ರೂ ನಿಮ್ಮ ನಗುಗೆ ಸರಿ ಸಾಟಿ ಬೇರೆ ಯಾರು ಇಲ್ಲ ಬಿಡಿ. ಇಲ್ಲ ಇಲ್ಲ, ನಿಮ್ಗೊಂದು ವಿಷಯ ಗೊತ್ತಾ? ಏನ್ ಹೇಳಿ? ಈ ಇಂಡಿಯಾದಲ್ಲಿ ಒಂದು 70% ಹುಡುಗಿರು ಈ ನನ್ನ ಹೊಲ್ಲು ನೋಡ್ಬೇಕು, ನನ್ನ ನಗು ನೋಡ್ಬೇಕು ಅಂತ ನಮ್ಮ ಮನೆ ಮುಂದೆ ಕ್ಯೂ ನಿಂತಿದ್ರು. ಯಾಕೆ ಇಲ್ಲಿ ಬಂದ್ಬಿಟ್ರ ಹುಡುಗಿರು? ಕಾಗೆ ಮುಖ ಇದ್ದಂಗೈತೆ ಹುಡುಗಿರು ಬರ್ತಾರಂತೆ. ನೀವು ಬಿಲ್ಡಪ್ ಬಿಡ್ಲಿಲ್ಲ. ಯಾಕೆ? ನಾವೇ ಬಸಿ ಬಿಲ್ಡಪ್ ತಗೊಳ್ಳೋಣ ಅಂತ ಹೇಳಿದ್ರೆ ಅದಕ್ಕೂ ಕಲ್ ಹಾಕ್ತಿರಲ್ಲ. ಇಷ್ಟ ವರ್ಷ ಅದನ್ನೇ ಅಲ್ವಾ ನೀವ್ ಮಾಡಿರೋದು? ಯಾರು ಬಿಲ್ಡಪ್ ಕೊಡದೆ ತಮಗ್ ತಾವೇ ಬಿಲ್ಡಪ್ ಕೊಡ್ಕೊಂಡು ಜಾಸ್ತಿ ನಾಲ್ಗೆನ ಈಚೆಗ್ ತೆಗಿಬಿಡಿ. ಅಲ್ಗು ನಾಲ್ಗೆಗೂ ಡ್ಯಾಶ್ ಆಗ್ಬಿಡ್ತದೆ. ನೀವು ನೋಡಕ್ ಬಾರಿ ಹ್ಯಾಂಡ್ಸಮ್ ಆಗಿದ್ರಿ ವಸಿ ಮುಂದಿಲ್ಲಿ. ಅದಕ್ಕೆ ಅಲ್ವಾ ಜನ ನನ್ನ ಸಲ್ಮಾನ್ ಖಾನ್ ಅನ್ನೋದು. ಒಂಚೂರು ಹೊಟ್ಟೆ ಮುಂದ್ ಮಾಡಿ, ಮೇಲಿಂದ ಕೆಳಗಡೆ ನೋಡಿದ್ರೆ ಮೂರ್ ಹಂಸ ಅವೇ ಇವ್ನು ಸಲ್ಮಾನ್ ಖಾನ್ ಅಂತ. ಹಲೋ ಮಿಸ್ಟರ್ ಯಂಗ್ ಮ್ಯಾನ್. ಯಾಸ್. ಹೊಟ್ಟೆ ಒಳಗಿದ್ರೆ ಹ್ಯಾಂಡ್ಸಮ್ ಅಂತಾರೆ, ಅದೇ ಹೊಟ್ಟೆ ಹೊರಗಡೆ ಬಂದ್ರೆ ಏನಂತಾರೆ? ಹಂಸು ಅನ್ನಲ್ಲ, ಬಸರಿ ಹಂದಿ ಅಂತಾರೆ. ಜಾಸ್ತಿ ಆಯ್ತು. ಹೌದೌದು. ವೀಕ್ಷಕ ಬಂಧುಗಳೇ, ನಮ್ಮ ಬಸವರಾಜ್ ಗುಡ್ಡಪ್ಪನವರ ಕಾಮಿಡಿ ನೋಡಿದ್ರಲ್ಲ, ಮಸ್ತ್ ಕಲಂಡರ್. ಅವ್ರು ಕೊಡ್ತಾರೋ ಪಂಚ್ಗಳನ್ನ ನೋಡ್ತಾ ಇದ್ರೆ ಹೊಟ್ಟೆ ಉಂಡಾಗೋಷ್ಟು ನಾಕು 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 ಸುಸ್ತಾಗೋಗ್ಬಿಡ್ತು. ಅದೇ ರೀತಿ ಇನ್ನಷ್ಟು ಕಾಮಿಡಿಯನ್ನ ಕೊಡ್ತಾರೆ, ಇನ್ನಷ್ಟು ಕಾಮಿಡಿ ಕಿಕ್ಕನ್ನು ಕೊಡ್ತಾರೆ. ಯಾಕೇಳಿ, ಅವ್ರು ಬಂದಿರೋದು ಸಾಮಾನ್ಯ ವೇದಿಕೆಗಲ್ಲ, ಬಂದಿರೋದು ಕಾಮಿಡಿ ಅಖಾಡಕ್ಕೆ. ಅವ್ರು ಒಂದ್ಸರಿ ತೊಡೆ ತೊಟ್ಟಿ ಕಾಮಿಡಿ ಮಾಡಿದ್ರೆ ಹಂಗೆ ಚರ್ಮ ಕೆಂಪಾಗ್ಬಿಡ್ತದೆ.
ಆದ್ರೆ ನಮ್ಮ ಬಸವರಾಜ್ ಗುಡ್ಡಪ್ಪನವ್ರನ್ನ ಜೈಕಾರದ ಮೂಲಕ ಕಳ್ಸ್ಕೊಳ್ಳೋಣ ಕಾಮಿಡಿ ಅಕಾಡಕ್ಕೆ. ಜೈ ಕಾಮಿಡಿ ಅಕಾಡಕ್ಕೆ ಜೈ ಜೈ ಜೈ. ಹೋಗಿ ಪೀಠ ಅಲಂಕರಿಸ್ಕೊಳ್ಳಿ. ಜೈ ಜೈ ಜೈ. ನೋಡಿದ್ರ ವೀಕ್ಷಕರೇ, ಹಾಸ್ಯ ಇದ್ಬಿಟ್ರೆ ಸಾಕು ಎಷ್ಟು ದುಃಖ ಇದ್ರು ಕೂಡ ಮರೆತು ಬಿಡ್ತೀವಿ. ಅದಕ್ಕೆ ಹೇಳೋದು ನಗ್ತಾ ಇರಿ, ನಗಿಸ್ತಾ ಇರಿ, ಆರೋಗ್ಯದಿಂದಿರಿ ಅಂತ. ಒಂದು ನಗು ಎಷ್ಟೋ ವರ್ಷದ ಆಯಸ್ಸನ್ನು ಹೆಚ್ಚಿಸುತ್ತಂತೆ. ನಮ್ಮ ಶರಣಪ್ಪ ಅವರು ಹೇಳ್ತಾ ಇದ್ರು, ಒಂದು ಸೆಕೆಂಡಿನ ನಗು ಒಂದು ನಿಮಿಷದ ಆಯಸ್ಸನ್ನು ಹೆಚ್ಚು ಮಾಡುತ್ತಂತೆ ಅಲ್ವಾ. ಹಾಗಾದ್ರೆ ನಾವೇನಕ್ಕೋಸ್ಕರ ನಾವು ಮುಖನ ಹಿಂಗೆ ಊದಿಸ್ಕೊಂಡಿರ್ಬೇಕು ನಗುನತ್ತ ಅಂತ? ದಿನಕ್ಕೊಂದು ಎರಡು ಸರಿನಾರು ನಗ್ಬಾರ್ದ? ನಕ್ಕುದ್ರೆ ಸಾಕು ನಮ್ ಕಾಯಿಲೆಗಳೆಲ್ಲ ಮಾಯ ಆಗ್ಬಿಡ್ತದೆ. ಆದ್ರೆ ನಮ್ಮ ಈ ಒಂದು ಸಂಚಿಕೆಯಲ್ಲಿ ಇನ್ನೊಬ್ಬ ಕಂಟೆಸ್ಟೆಂಟ್ ನ ಕರೀಲೇಬೇಕು. ಅವರು ಬೇರೆ ಯಾರು ಅಲ್ಲ, ಕರ್ನಾಟಕದ ನಂಬರ್ ಒನ್ ಮಿಮಿಕ್ರಿ ಆರ್ಟಿಸ್ಟ್ ಮನೋಹರ್ ಸೋನರ್ ಅವರನ್ನ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಣ. ಮನೋಹರ್ ಸೋನರ್ ಅವರೇ, ಪ್ಲೀಸ್ ವೆಲ್ಕಮ್ ಆನ್ ದಿ ಸ್ಟೇಜ್. ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮನೋಹರ್ ಸೋನಾರ್, ಮತ್ತೆ ನಿಮ್ಮ ಮುಂದೆ ಒಂದಷ್ಟು ನಟರ ಅನುಕರಣೆಯನ್ನ ಮಾಡೋದಕ್ಕೆ ಬಂದಿದ್ದೀನಿ. ಹೊಸ ನಟರ ಒಂದು ಅನುಕರಣೆಯನ್ನ ಟ್ರೈ ಮಾಡ್ತಾ ಇದ್ದೀನಿ. ಮೊದಲದಾಗಿ ಬರ್ತಾದ್ರೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ರಾಕಿಂಗ್ ಸ್ಟಾರ್ ಯಶ್ ಅವರ ಒಂದು ಧ್ವನಿಯನ್ನ ಅನುಕರಣೆ ಮಾಡ್ತಾ ಇದ್ದೀನಿ. ಕೆಜಿಎಫ್ ಫಿಲ್ಮ್ ಅಲ್ಲಿರೋ ಒಂದು ಡೈಲಾಗ್. ಚಿನ್ನ, ನಿಮ್ಮ ಅಪ್ಪ ನಿನ್ನ ರಿಚ್ಚೇ ನೋಡ್ಕೊಂಡಿದ್ದಾರೆ, ನಾನು ಅದಕ್ಕಿಂತ ಹೆಚ್ಚೇ ನೋಡ್ಕೊಂತೀನಿ. ಯು ಡೋಂಟ್ ವರಿ, ನೀನ್ ಬಿಟ್ಟು ನಾನೆಲ್ಲೂ ಹೋಗಲ್ಲ. ಲೇ, ಇನ್ ಮೇಲಿಂದ ಅವ್ರ ಅಪ್ಪ ನನಗ್ ಮಾವ, ನಾನು ನಿಮ್ಮೆಲ್ರಿಗೂ ಬಾವ. ಚೆನ್ನಾಗಿ ನೋಡ್ಕೊಳ್ರ, ಚೆನ್ನಾಗಿ ನೋಡ್ಕೊಳ್ಳಿ. ಯಾರೋ ಹತ್ತು ಜನ ನೋಡಿದ್ದು ಡಾನ್ ಆಗಿರೋನಲ್ಲ ಕಂಡ್ರ, ನಾನು ಹೊಡೆದಿರೋ ಹತ್ತು ಜನನೂ ಡಾನೇ. ಜೀವನದಲ್ಲಿ ಭಯ ಇರಬೇಕು, ಭಯ ಗುಂಡಿಗೆಲ್ಲಿರ್ಬೇಕು. ಆ ಗುಂಡಿಗೆ ನಮ್ದಲ್ಲ, ನಮ್ಮ ಎದುರುಗಡೆ ಇರೋದಾಗಿರ್ಬೇಕು. ಸುನಾಮಿ, ಸುಂಟ್ರುಗಾಳಿ, ಬಿರುಗಾಳಿ ಎಲ್ಲ ಯಾವಾಗ್ಲಾದ್ರೂ ಒಂದ್ಸಲನೇ ಬರೋದು. ಅದು ಬರುತ್ತೆ ಅನ್ಬೇಕಾದ್ರೆ ಭಯ ಇರುತ್ತೆ, ಬಂದು ಹೋದ್ಮೇಲೆ ಅದು ಹವಾ ಇರುತ್ತೆ. ನಾನು ಬರೋವರೆಗೂ ಮಾತ್ರ ಬೇರೆಯವ್ರ ಹವಾ, ಬಂದ ಮೇಲೆ ನಂದೇ ಹವಾ. ಓಕೆ, ಇವಾಗ ಇನ್ನೊಬ್ಬ ನಟರು ಬರ್ತಾ ಇದ್ದಾರೆ, ವಿಲನ್ ರವಿಶಂಕರ್ ಅವ್ರು ಬಂದ್ಬಿಟ್ಟು ಮಾತಾಡಿದ್ರೆ ಹೇಗಿರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಕೆಂಪೇಗೌಡ ಫಿಲಮ್ ಅಲ್ಲಿರೋ ಒಂದು ಡೈಲಾಗ್. ಏನ್ ಹಾಗೆ ನೋಡ್ತಾ ಇದ್ದೀನಿ, ಶಾಕ್ ಆಯ್ತಾ? ಆಗಿರ್ಲೇಬೇಕು, ಆಗ್ಲೇಬೇಕು ಅಂತ ತಾನೆ ನಿನ್ನ ಈ ಜಾಗಕ್ಕೆ ಕರ್ಕೊಂಡ್ಬಂದಿರೋದು. ನಿನಗೆ ಪ್ರಮೋಷನ್ ಕೊಟ್ಟಿರೋದು ನಿನ್ ಡಿಪಾರ್ಟ್ಮೆಂಟ್. ಅದೇ ಮಾತಿ ರೋಟಿಗೆ ಪೋಸ್ಟಿಂಗ್ ಹಾಕ್ಸಿರೋದು ನಾನು. ಇಂಡಿಯಾ ಮ್ಯಾಪ್ ನಲ್ಲಿ ಇದ್ರು ನಿನ್ ಸ್ಟಿಕ್ಕಿಗೆ, ಕರ್ನಾಟಕ ಮ್ಯಾಪ್ ನಲ್ಲಿ ರೂಟ್ ಕಳಿಸಿ ನನಗೆ. ಈಗೇನ್ ಮಾಡ್ತೀಯಾ? ಇದು ನನ್ನೋಳು, ನನ್ನ ಏರಿಯಾ. ನಾನು ಬೆಂಗಳೂರಲ್ಲಿ ಕುಡುಗಿದ್ರೆ ಉಡುಪಿ ಮಂಗಳೂರು ಹಾರ್ಬರ್ ನಡ್ಕೋಗುತ್ತೆ, ಕೈ ಹತ್ತಿ ತಟ್ಟದ ಅಂದ್ರೆ ರಿಯಲ್ ಎಸ್ಟೇಟ್ ತೆಗೋಗುತ್ತೆ. ಇದು ಆರು ಮುಖ ಕೊಟ್ಟೆ ಕಣೋ. ಹೇಯ್, ನಾನು ಒಳ್ಳೆಯವನು, ಒಳ್ಳೆಯವನು ಕೆಟ್ಟವನಲ್ಲ, ಒಳ್ಳೆಯವನಾಗಿ ಇರೋದಕ್ಕೆ ಕಷ್ಟ ಮಾಡಿ ಕೊಡಿ. ಅವನ್ ನೋಡಿದ್ರೆ ಇವನಿಗೆ ಬಿಡ ಕೊಡ್ತಾನೆ, ಇವ್ನು ನೋಡಿದ್ರೆ ಅವನಿಗೆ ಬಿಡ ಕೊಡ್ತಾನೆ. ನಿಮ್ಮ ಕಣ್ಣಿಗೆ ನಾನು ಹುಚ್ಚು ತರ ಕಾಣಿಸ್ತಾ ಇದ್ದೀನಿ. ಓಕೆ, ಇವಾಗ ಇನ್ನೊಬ್ಬ ನಟರು ನಿಮ್ಗೆ ಬರ್ತಾರೆ, ಧ್ರುವ ಸರ್ಜಾ ಅವರು. ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅವರ ಒಂದು ಧ್ವನಿ ನಿಮ್ಮ ಮುಂದೆ. ಯಾವ್ದೇ ಗಟ್ಟಿಗೈತಿ ಅಂತ ಟಚ್ ಮಾಡಕ್ ಹೋಗ್ಬೇಡ. ನಾನು ಮೈಯಾಗ ಎಷ್ಟು ಪವರ್ ಐತಿ ಅಂತ ಚೆಕ್ ಮಾಡಕ್ ಹೋಗ್ಬೇಡ, ಶೇಕ್ ಆಗಿ ಹೋಗ್ತೀಯ. ತೋರ್ ತುಂಬಾ ತಾಕತ್ ಇದ್ರು ತಕರಾರು ಮಾಡಲ್ಲ, ಎದೆ ತುಂಬಾ ನೀಯತ್ತಿದ್ರು ಗುಲಾಮ ಆಗಿರಲ್ಲ. ಗುಳಿ ಸಲೆಂಟ್ ಆಗಿದೆ ಅಂತ ಗಾಂಚಲಿ ಮಾಡಕ್ ಬಂದ್ರೆ ಗುದ್ದ ಹಿಡಿದೆ ಗೂಗಲ್ ಹುಡ್ಕಿದ್ರು ಟ್ರೀಟ್ಮೆಂಟ್ ಸಿಗಲ್ಲ. ಮಲಗಿರೋ ಸಿಮಾಣ ಮುಟ್ಟೆಸಿಲ್ಲ, ತಟ್ಟೆಸಿಲ್ಲ, ಮಗನೆ ಬಡದೆಬ್ಸಿದ್ಯಾ, ಇನ್ ಮುಂದೆ ಬಾಯಕ್ಕಲ್ಲ ಬಗ್ಗದಾಕದೆ. ಹಲವು ಕಟ್ಟೋ ಬಿಡಿಂಗೆಲ್ಲ ತಾಜ್ ಮಹಲ್ ಆಗಲ್ಲ, ಪ್ರಿಸ್ತಾರಲ್ಲ ಮಜನ ಆಗಲ್ಲ. ನಿನ್ಗೆ ಎಂತ ನಿಮ್ಮ ಅಪ್ಪ ನೋಡ್ರೆ ಹುಡುಗರಲ್ಲ, ಯಾರೇ ಆದ್ರೂ ನನ್ನಷ್ಟು ದುರಿಯಾಗ್ಲ ಮಾಡಕ್ಕಾಗಲ್ಲ. ಇರೋ 24 ಗಂಟೆಯಲ್ಲಿ ಹುಡುಗರು ಅವ್ರ ಅಪ್ಪ ಅಮ್ಮ ಅಜ್ಜಿ ತಾತ ಫ್ರೆಂಡ್ಸ್ ಕೆಲಸ ಇವೆಲ್ಲ ಬಿಟ್ಟು ನಿಮ್ಗೆ ನಿಮ್ ಪ್ರೀತಿಗೆ ಪ್ರೀತಿಸೋಕೆ ಅಂತಾನೆ 4-5 ಅವರ್ ಎತ್ತಿಟ್ಟಿರ್ತಾರೆ. ಅವ್ರು ಮಲಗತ್ತಾರ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗ್ಬೋದ್ರಿ. ಆದ್ರೆ ನಿಮ್ಗೆ ಅಂತ ಎತ್ತಿಟ್ಟಿರ್ತಾರಲ್ಲ 4-5 ಅವರ್, ಅದ್ರಲ್ಲಿ 1 ಸೆಕೆಂಡ್ ಹೆಚ್ಚು ಕಮ್ಮಿ ಆಗಲ್ಲ. ಹುಡುಗರ ಟೆಂಗೇರಿ ಬಾಗ್ಲಲ್ಲಿ ನಿಂತ್ಕೊಂಡು ಪ್ರೀತಿ ಮಾಡಿದ್ರೆ ಗೊತ್ತಾಗಲ್ಲ, ಒಳಗೆ ಇಳಿಬೇಕು. ಚಂದ್ರಲತ್ತಲ್ಲಿ ಮನೆ ಕಟ್ಟಕ್ಕೆ ಮುದ್ದಾದ ಹುಡುಗಿ ಮನಸ್ಸು ಮುಟ್ಟಕ್ಕೆ ಲೈಫ್ ಅಲ್ಲಿ ಫಸ್ಟ್ ಟೈಮ್ ಚಾನ್ಸ್ ಸಿಗುತ್ತೆ ಅಂದ್ರ ಯಾವ ಮುಟ್ಟಾಳತಾನೆ ಮಿಸ್ ಮಾಡ್ಕೊಳ್ತಾನೆ. ಯೋಚನೆ ಮಾಡಿ, ಇನ್ನು ಬೆಚಾನ್ ಟೈಮ್ ಆಯ್ತೆ. ನಮಗೇನ ಅಂದ ಇಲ್ವಾ, ಚಂದ ಇಲ್ವಾ, ಕಡಕ್ ಆಗಿಲ್ವಾ, ಕಾತರ್ ಆಗಿಲ್ವಾ,
ನಾನಿಂತ ಒಳ್ಳೆ ಹುಡುಗ ಸಿಗ್ತಾನ ಯೋಚನೆ ಮಾಡು. ಇನ್ನೊಬ್ಬ ನಟು ನಿಮ್ಮ ಮುಂದೆ ಬರ್ತದೆ, ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಒಂದು ಧ್ವನಿ ನಿಮ್ಮ ಮುಂದೆ. ನಮಸ್ಕಾರ ನಮಸ್ಕಾರ ನಮಸ್ಕಾರ. ಬಿಟ್ಕೊಟ್ಬಿಟ್ಟೆ ಕಣ್ರಿ ನಿಮ್ಮನ್ನ ಬಿಟ್ಕೊಟ್ಬಿಟ್ಟೆ. ನೀವೆಲ್ಲೇ ಇರಿ, ಹೇಗೇ ಇರಿ, ನನ್ನನ್ನು ಮರೀರಿ, ನೆನಪಲ್ಲಿಟ್ಕೊಳ್ಳಿ. ನಿಮ್ಗೆ ಎಷ್ಟೇ ಮಕ್ಕಳಾಗ್ಲಿ, ನೀವು ಹಣ್ಣನ್ನ ಮುದುಕಿಯಾಗಿ ನಿಮ್ಮ ಹಲ್ಲೆಲ್ಲ ಉದುರೋಗಿ ಕೊನೆಗೆ ಒಂದಿನ ನಿಮ್ಮ ಸತ್ರು. ನನ್ನ ಪ್ರೀತಿ ಸಾಯಲ್ಲ ರೀ, ಸಾಯಲ್ಲ. ಬಂದಾಗ ಒಂದಿನ ನಾನು ಸತ್ತೋಗ್ತೀನಿ, ಆದರೆ ಸತ್ತ ಮೇಲೆ ಕೂಡ ನಿಮ್ಮನ್ನು ತುಂಬ ಇಷ್ಟಪಡ್ತೀನಿ ಕಂಡ್ರೆ. ನನ್ನ ಸಾಬರು ಜನ ಮೇಲೆ ತಗೊಂಡ್ರು, ನಿಮ್ಮನ್ನಲ್ಲದೆ ಬೇರೆ ಯಾರನ್ನು ಇಷ್ಟಪಡಲ್ಲ. ಪ್ರೇಮ ದೇವತೆ ನೀವು. ಲೋ ದೇವದಾಸ ಕಣ್ಮುಚ್ಚು ದೇವದಾಸ, ನೀನ ನಾನು ಅಂತ ಕೇಳ್ತಾ ಇದ್ದೇನೆ ನೋಡ್ರಿ. ತುಂಬಾ ನೋವಾಗುತ್ತೆ ರೀ, ನೋವು ಏನಂತ ಸ್ವೀಟ್ ಆಗಿದೆ. ಸ್ವೀಟ್ ಪೇನ್, ಸ್ವೀಟ್ ಮೆಮೊರೀಸ್, ಜೊತೆಗೆ ಲೋಕಲ್ ಆ ಡ್ರಿಂಕ್ಸ್. ನಿಜ ಕೈಯಲ್ಲಿದ್ರೆ ದೂಸ್ರ ಮ್ಯಾಟ್ರೆ ಇಲ್ಲ ಕಣ್ರಿ, ಸ್ವಲ್ಪ ಇದೆ ಮುಗಿಸ್ಬಿಡ್ತೀನಿ. ಪ್ರೀತಿ ಅಂದ್ರೆ ಬೆಳಗ್ಗೆ ಬಂದ ತಕ್ಷಣ ಒಂದು ಉಸಿರಲ್ಲಿ ಓದಿ ಆಮೇಲೆ ಮೂಲೆಗೆ ನ್ಯೂಸ್ ಪೇಪರ್. ಅಲ್ಲ ಕಾಲೇಜಲ್ಲಿ ಓದ್ಬೇಕಾದ್ರೆ ಸೈನ್ಸ್ ಇಲ್ಲ ಅಂದ್ರೆ ಕಾಮರ್ಸ್, ಕಾಮರ್ಸ್ ಇಲ್ಲ ಅಂದ್ರೆ ಆರ್ಟ್ಸ್ ಅಂತ ಆಪ್ಷನ್ಸ್ ಇರುತ್ತೆ. ಆದ್ರೆ ಪ್ರೀತಿ ವಿಷಯದಲ್ಲಿ ನಾವು ಆ ಥರ ಆಪ್ಷನ್ಸ್ ಯಾವತ್ತು ಇಟ್ಕೊಳ್ಬಾರ್ದು. ಮದುವೆ ಆದ್ರೆ ಇವಳನ್ನೇ ಆಗೋದು ಅಂತ ಡಿಸೈಡ್ ಮಾಡ್ಕೊಂಡೆ ಪ್ರೀತಿ ಮಾಡ್ಬೇಕು. ಈಗ ಇನ್ನೊಬ್ಬ ನಟರು ನಿಮ್ ಮುಂದೆ ಬರ್ತಾ ಇದ್ರೆ ಅವ್ರು ಯಾರಂತ ಕೇಳಿದ್ರೆ ಒಂದು ಕ್ಷಣ ಶಾಕ್ ಆಗ್ಬಿಡ್ತಾರ. ಅವ್ರ ಯಾರು ಗೊತ್ತಾ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಒಂದು ಧ್ವನಿ ನಿಮ್ಮ ಮುಂದೆ. ಸಂಗೊಳ್ಳಿ ರಾಯಣ್ಣ ಫಿಲ್ಮ್ ಅಲ್ಲಿರೋ ಒಂದು ಡೈಲಾಗ್ ಹೇಳ್ತಾ ಇದ್ದೀನಿ. ಲೈಟ್ ಟಾಕ್ರೆ, ಕನ್ನಡಿಗರ ಮಾನ ಅಭಿಮಾನ ನಿನ್ನಂತ ಕಜ್ಜಿನ ಇದೇನ್ ಗೊತ್ತೈತಿ? ಇದು ಕೆಚ್ಚದೆ ಕಳೆಗಳು ಹುಟ್ಟಿರೋ ನಾಡೈತಿ. ಅಂಜಿಕೆ ಅನ್ನೋ ದರಿದ್ರ ಬಿಡತಿ. ಕಿತ್ತೂರು ದೇಶಭಕ್ತರ ಸ್ವಾಮಿ ಮಾಡ್ದ ಗೂಳೈತಿ. ಕೇಳ್ದೋರ ದೇಶ ಉಳ್ಳೆ ಅನ್ನೋ ದೇಶ ನಿಷ್ಠ ಮಕ್ಕಳ ಅಕ್ಕರು ನಾಡೈತಿ. ಇಂತ ನಾಡ್ದೆ ನೀನು ಜೀವ ತೋರಿಸ್ತಿ. ಬದುಕು ಆಸಿ ನಿಮಗಿದ್ದಂಗಿಲ್ಲ, ನಿಮ್ಮನ್ನುಳ್ ಸಾಸಿ ನಮಗೂ ಇಲ್ಲ. ತಾಯಿ ಆಸ್ಥಾನಕ್ಕೆ ಬಂದು ತಾಯಿಗೆ ಹತ್ರ ನೀನಷ್ಟು ಸೊಕ್ಕೆ ಇಲ್ಲ ನನಗೆ. ಇಲ್ಲಿ ಕಟ್ಟಳಿ ಮಾಡೋ ಅಧಿಕಾರ ಇರೋದು ನಮಗ, ನಿಮಗಲ್ಲ. ಹೆಣ್ಮಕ್ಳು ಕೋಶ್ನ ಕುಂಕೋಣ ಕರ್ನಾಟಕದ ಬಾವುಟ ಮಾಡ್ಕೊಂಡು ಬದುಕ್ತಾ ಇರೋರು ನಾವು. ಬಾವುಟ ಮುಟ್ಟಿದ್ರೆ ಹಣ ಬಿಡಲ್ಲ, ಹೆಣ್ಣು ಮಕ್ಕಳು ಮುಟ್ಟಿದ್ರೆ ಬಿಡ್ತೀವ. ಅಡ್ಡ ಅಡ್ಡ ಉದ್ದುದ್ದ ಸಲಾಗ್ತಾ ಇರೋದೆ. ಓಕೆ ಸ್ನೇಹಿತರ, ಇವಾಗ ಕಿಚ್ಚ ಸುದೀಪ್ ಅವರ ಒಂದು ಧ್ವನಿನ ಅನುಕರಣೆ ಮಾಡೋಕೆ ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹೇಗ್ ಬರುತ್ತೆ ಅಂತ ಹೇಳಿ. ಸೈಕ್ಚಿಲಲ್ಲಿ ಕಾಕ್ತಾ ಇದ್ವಿ. ನಿಮ್ಗಾಗಿ ಒಂದೇ ಒಂದು ಡಾಲೆ ಹೇಳ್ತಾ ಇದ್ವಿ. 27 ವರ್ಷದಿಂದ ಒಂದ ಲೆಕ್ಕ, ಈಗಿಂತ ಒಂದ ಲೆಕ್ಕ. ಹೂಚು ಮುಖ ಮುಖ ಬಂದಿದ್ದಾನೆ ಅಂತ ಹೇಳೋ. ಸಾವು ಅಂದ್ರೆ ಭಯ ಪಡೋದಿಕ್ಕೆ ಅಲಾಗ್ಬಿಟ್ಟು ಮಕ್ಕಳ ಕಂಡು ಕಲ್ಲಿ ಕಲ್ಲಿ ತಿರುಗು ಕಂತ್ರಿ ಕಂಚಿ ರೋಗಿ ಅನ್ಕೊಂಡ್ರೆ ಮದಕರೆ, ವೀರ ಮದಕರೆ. ನಿಮ್ಮಲ್ಲಿ ಒಬ್ಬ ಉಳ್ಕೊಂಡ್ರು ನಿನಗಿನ ಮುಂಚೆ ಒಂದು ಕ್ಷಣ ಮುಂಚೆ ನನ್ನ ಸತ್ರು ನನ್ನ ಮೀಸೆಗಿಚ್ಚಿ ನನ್ನ ಶ್ರವಣ ಗೊತ್ತಾಗ ಬಂದ್ರು. ಓಕೆ ಸ್ನೇಹಿತರೆ, ಇಲ್ಲಿಗೆ ನನ್ನ ಒಂದು ಮಿಮಿಕ್ರಿ ಮುಗೀತು. ನೆಕ್ಸ್ಟ್ ಎಪಿಸೋಡಲ್ಲಿ ಇನ್ನೂ ತುಂಬ ನಟರ ಅನುಕರಣೆಯನ್ನು ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಓಕೆ ಬಾಯ್. ಅಲ್ಲ ನಾನು ಒಬ್ಬನೇ ಕುಣಿಬೇಕಾ, ನೀನೇನು ಕುಣಿಯಂಗಿಲ್ಲ. ಸ್ಟಾರ್ಟ್ ಮಾಡಿ ನಾನು ಕುಣಿ. ಆದ್ರೂ ನಾವು ಹಿಂಗೆ ಸ್ಟಪ್ ಮಾಡ್ತಾ ಇದ್ರೆ ಮೈಕೆಲ್ ಜಾಕ್ಸನ್ ಮೀರಿಸ್ಬಿಡ್ತೀವಲ್ವ. ವಾಸ್ತವಾಗಿ ಮಾತಾಡುವಾಗ್ಲೂ ಮಿಮಿಕ್ರಿಯಿಂದ ಅಣ್ಣ ಇಳದೇ ಇಲ್ಲ. ಮನೋಹರ್ ಅವ್ರ ಮಿಮಿಕ್ರಿ ಅಂತೂ ಅದ್ಭುತ. ಮನೋಹರ್ ಅವ್ರೆ, ನೀವು ಮಿಮಿಕ್ರಿಯನ್ನ ಮಾಡಿದ್ರೆ ಸೊ ನಾನೊಂದು ಧ್ವನಿಯನ್ನ ಅನುಕರಣೆ ಮಾಡ್ತೀನಿ. ನೀವು ಮಿಮಿಕ್ರಿಯಲ್ಲಿ ತುಂಬಾ ಎಕ್ಸ್ಪರ್ಟ್ ನಂಗೆ ಗೊತ್ತು. ಓಕೆ, ಆ ಧ್ವನಿ ಯಾವ್ದು ಅಂತ ಹೇಳಿದ್ರೆ ನಾನೊಂದಷ್ಟು ಮಿಮಿಕ್ರಿ ಕಲ್ತಿದ್ಕೆ ಒಂದು ಸಣ್ಣ ಬಹುಮಾನ ಸಿಕ್ತಂಗ. ಒಂದೇ ಒಂದ್ ಮಾತೇಳ, ಉತ್ಸವ ವೆಂಕಟ್ ಅವರು ಜೂನಿಯರ್ ಅಂದ್ರೆ ಅವ್ರು ನೀವೇ, ಅದ್ ಬಿಟ್ಟು ಬೇರೆ ಯಾರು ಮಾಡಕ್ ಆಗಲ್ಲ ಅಂತ ನಂಗೆ ಗೊತ್ತು. ಬಟ್ ನೀವು ಮಾಡ್ಬೇಕಂತ ನಾನೇ ಕೇಳ್ಬೇಕು ಅನ್ಕೊಂಡಿದ್ದೆ, ಅಷ್ಟರಲ್ಲಿ ನೀವೇ ಹೇಳ್ಬಿಟ್ರಿ. ಇಲ್ಲ ಇಲ್ಲ, ಅವ್ರದ್ದು ಮಾಡಲ್ಲ, ನಾನು ಬೇರೆಯವ್ರ ಧ್ವನಿ ಮಾಡ್ತೀನಿ. ಒಂದು ನಾನು ಮಾಡ್ತೀನಿ, ಮಾಡಿದ್ಮೇಲೆ ನೀವು ಹೇಳಿ. ಓಕೆ ಓಕೆ, ನಾನು ಮಾಡ್ತೀನಿ ಆಮೇಲೆ ಹೇಳಿ. ವೀಕ್ಷಕರೇ, ನೀವು ಕೂಡ ಗಮನಿಸ್ತಾ ಇರಿ, ನಾನು ಯಾರ ಧ್ವನಿಯನ್ನ ಮಾಡ್ತೀನಿ ಅಂತ ನೀವೇನಾದ್ರು ಹೇಳ್ಬಿಟ್ರೆ ನನಗೆ 1 crore ಬಹುಮಾನ ಕೊಟ್ಟಂಗೆ ಅಲ್ವಾ? ಕಟ್ ಮಾಡ್ಲೆ. ನನ್ನ ಜೀವನದಲ್ಲಿ ನಾನು ಹಲವಾರು ಜನ ರೌಡಿಗಳನ್ನ ನೋಡ್ತೇನೆ. ಆತರ ನನ್ನ ಬದುಕಿನಲ್ಲಿ ಕಂಡವನು ಅಂದ್ರೆ
ಅದು ಡೆಡ್ಲಿ ಸೋಮ ಜಡ್ಡನು ಪುಸ್ತಕದಲ್ಲಿ ಎಷ್ಟು ಹೊಡೆದ್ರು ಮತ್ತೆ ಮತ್ತೆ ಒಟ್ಟು ಮಾಡ್ತಾನೆ ಜರಾಸಂದ ನಾನು ಕಮ್ಮಿ ಮೈನೆ ಮೂರ್ತಿಯಾನ ಎಷ್ಟು ಧೈರ್ಯ ಇರಬೇಕು ನಿನಗೆ ಒಂದು ಸಾರಿ ಹೊಡೆದು ಸಾಯಿಸಾಕ್ಬಾರ್ತಾನೆ ನಾನು ರಾಜರಾಜ ರವಿ ವರ್ಮ ಗೊತ್ತಾಯ್ತಾ ಎಷ್ಟು ಬಾರಿ ಕಳೆದ್ರು ಮತ್ತೆ ಮತ್ತೆ ಹೊಟ್ಟಿ ಬರೋದಕ್ಕೆ ನೀನೇನು ಜರಾಸಂದ ಅಲ್ಲ ದಟ್ ಈಸ್ ರಾಜರಾಜ ರವಿ ವರ್ಮ ನಮ್ಮ ವೀಕ್ಷಕರಿಗೂ ಕೂಡ ಅನಿಸಿರುತ್ತೆ, ಅನಿಸಿ ನಿಮ್ಮ ಅನಿಸಿಕೆಗಳೇನಾದ್ರೂ ನಮಗೆ ಮುಟ್ಟಿದ್ರೆ ನಿಜಕ್ಕೂ ನಾನು ಧನ್ಯನಾಗ್ತೇನೆ. ನಮ್ಮ ಮನೋಹರ್ ಅವರು ನಾನು ಯಾರ ಧ್ವನಿಯನ್ನು ಅನುಕರಣೆ ಮಾಡಿದೆ ಅಂತ ಹೇಳಿದ್ರು. ನಿಜಕ್ಕೂ ನನಗಿಂತನೂ ಕೂಡ ಒಳ್ಳೆ ಮಿಮಿಕ್ರಿ ಆರ್ಟಿಸ್ಟ್ ಇಡೀ ಕರ್ನಾಟಕದಾದ್ಯಂತ ಎಲ್ಲ ವೇದಿಕೆಯಲ್ಲೂ ಮಾಡಿದ್ದಾರೆ. ಮನೋಹರ್ ಅವರೇ, ನಿಮ್ಮ ಅದ್ಭುತವಾದಂಥ ಮಿಮಿಕ್ರಿ ಇಡೀ ಕರ್ನಾಟಕಕ್ಕೆ ಗೊತ್ತಾಗಲಿ. ಇನ್ನಷ್ಟು ಹೊಸದಾಗಿ ನೀವು ಮಿಮಿಕ್ರಿಯನ್ನು ಮಾಡ್ತಾ ಇರಿ. ನಿಮ್ಮ ಸಾಧನೆ ವರ್ಲ್ಡ್ ರೆಕಾರ್ಡ್ ಆಗಬೇಕು, ಅಷ್ಟು ಮಿಮಿಕ್ರಿ ಮಾಡಲಿಕ್ಕೆ ಒಂದು ಗುರಿಯನ್ನು ಇಟ್ಕೊಳ್ಳಿ. ನನ್ನ ಆಸೆ ಒಂದಿತ್ತು, ಇಡೀ ಪ್ರಪಂಚದಲ್ಲಿ ಮಿಮಿಕ್ರಿ ಆರ್ಟಿಸ್ಟ್ ಅಂತ ಗೂಗಲಲ್ಲಿ ಏನಾದ್ರು ಸರ್ಚ್ ಮಾಡಿದ್ರೆ ಅದರಲ್ಲಿ ನಮ್ದೊಂದು ಹೆಸರಿರಬೇಕು ಅಂತ ನನಗನ್ಸಿತ್ತು. ನಾನು ಆ ಒಂದು ನಿಟ್ಟಲ್ಲಿ ಹೋಗಬೇಕು ಅಂತ, ಬಟ್ ಇವಾಗಲೇ ಕೂಡ ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ನಿಮ್ಮ ಪ್ರಯತ್ನ ಕೂಡ ಇಡೀ ವರ್ಲ್ಡಲ್ಲೇ ಮಿಮಿಕ್ರಿ ಆರ್ಟಿಸ್ಟ್ ಯಾರು ಅಂದರೆ ಮನೋಹರ್ ಅಂತ ಬಂದ್ಬಿಡ್ಬೇಕು, ಅಷ್ಟರ ಮಟ್ಟಿಗೆ ನೀವು ಬೆಳಿಬೇಕು. ಹಾಗೆಯೇ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಕಲಾವಿದರನ್ನ ಮಿಮಿಕ್ರಿ ಮಾಡಿ ಅಂತ ಕೇಳ್ಕೊಳ್ತಾ, ನಿಮ್ಮ ಪೀಠ ಅಲ್ಲಿ ಅಲಂಕರಿಸಿದೆ, ದಯವಿಟ್ಟು ಹೋಗಿ ಕೂತ್ಕೊಳ್ಳಿ. ನೋಡಿದ್ರಲ್ಲ, ಕಲೆಗೆ ಬೆಲೆ ಕಟ್ಟಕ್ಕಾಗಲ್ಲ, ಕಲೆನ ಕೊಂಡ್ಕೊಳಕ್ಕಾಗಲ್ಲ, ಅದು ಮನಸ್ಸಿನಿಂದ ಬರಬೇಕು, ಹೃದಯದಿಂದ ಬರಬೇಕು. ಹಾಗೆಯೇ ಹಾಗೆ ಬಂದರೆ ಮಾತ್ರ ಕಲಾವಿದನ ಕಲೆ ಎಲ್ರಿಗೂ ತಿಳಿಯೋದು ಅಲ್ವಾ. ವೀಕ್ಷಕ ಬಂಧುಗಳೇ, ಇವತ್ತಿನ ಈ ಒಂದು ಕಾಮಿಡಿ ಅಖಾಡ ಕಾರ್ಯಕ್ರಮವನ್ನು ಮುಗಿಸುವಂಥ ಸಮಯ ಈಗಾಗಲೇ ಬಂದಾಗೋಯ್ತು. ಇನ್ನಷ್ಟು ಕಲಾವಿದರನ್ನ ಕರೆಸಿ ನಾನೊಂದಷ್ಟು ಕಾಮಿಡಿ ಮಾಡಿ ನಿಮ್ಮನ್ನೆಲ್ಲ ನಗಿಸ್ಬೇಕು, ಕುಣಿಸ್ಬೇಕು, ಆಡಬೇಕು ಅಂತ ನಾನು ಕೂಡ ಎನರ್ಜೆಟಿಕ್ ಆಗಿ ಬಂದೆ. ಆದರೆ ನೋಡಿದ್ರೆ ಆಗಲೇ ಟೈಮ್ ಆಗೋಗ್ಬಿಡ್ತು, ಇವತ್ತಿನ ಸಂಚಿಕೆ ಮುಗಿಸ್ಲೇಬೇಕು. ಆದರೆ ಮುಂದಿನ ಸಂಚಿಕೆಯಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಕಾಮಿಡಿ ಅಖಾಡ, ಈ ಒಂದು ಕಾಮಿಡಿ ಅಖಾಡ ಕಾರ್ಯಕ್ರಮಕ್ಕೆ ಇವತ್ತಿನ ಒಂದು ಸಂಚಿಕೆನಲ್ಲಿ ಒಂದು ಸಣ್ಣ ಫುಲ್ ಸ್ಟಾಪ್ ಅನ್ನು ಇಡ್ತಾ, ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಕಾಮಿಡಿ ಕಲರ್ ಮಾಡೋದಕ್ಕೆ ನಮ್ಮ ಕಾಮಿಡಿ ಕಲಾವಿದರು ಬರ್ತಾ ಇದ್ದಾರೆ. ಅಲ್ಲಿವರೆಗೂ ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ, ಇದು ಸಂಸ್ಕಾರದ ಬೆಳಕು. ಎಲ್ಲರಿಗೂ ಶರಣು ಶರಣಾರ್ಥಿ. ಬಸವಲಿಂಗಾಯ ನಮಃ.